ಮಹಿಳಾ ಸಬಲೀಕರಣದ ದೃಷ್ಟಿಯಿಂದ ಮಹಿಳೆ ಇವತ್ತು ನಾವು ಎಲ್ಲ ಕಡೆಗೂ ಹೇಳುತ್ತೇವೆ, ಮಹಿಳೆಯನ್ನು ನಾವು ಇವತ್ತು ವುಮನ್ ಬಿಸ್ನೆಸ್ ಅಸೋಸಿಯೇಟ್ ಆಗಿ ರಿಕ್ರೂಟ್ಮೆಂಟ್ ಮಾಡಿದಾಗ ಇಡೀ ಕುಟುಂಬದಲ್ಲಿ ಪರಿಣಾಮವನ್ನು ಉಂಟು ಮಾಡುತ್ತೆ. ಫಸ್ಟ್ಗೆ ನಮ್ಮ ಸೋಲಾರ್ ಕಂಪ್ನಿಗೆ ನಮಸ್ತೆ ಹೇಳ್ತಾ, ನಾನು ಒಂದು ಹೊಸಪೇಟೆ ತಾಲೂಕು ಮರಮ್ನಹಳ್ಳಿಯಿಂದ ನಾನು ಬಂದಿದ್ದೀನಿ. ನಮಸ್ಕಾರ, ನನ್ನ ಹೆಸರು ಉಷಾ ಅಂತ, ನಾವು ಚಿಕ್ಕಮಗಳೂರು ಡಿಸ್ಟಿಕ್ಕು ತರೀಕೆರೆ ತಾಲೂಕು ಬುಕ್ಕಾಂಬುದಿ ಗ್ರಾಮದಿಂದ ಬಂದಿರೋದು. ಸೆಲ್ಕೋ ಸೋಲಾರ್ ಲೈಟ್ ಪ್ರೈವೇಟ್ ಲಿಮಿಟೆಡ್, ಇದು ಒಂದು ಸೋಷಿಯೋ ಕಮರ್ಷಿಯಲ್ ಆರ್ಗನೈಸೇಷನ್. ಬಿಸ್ನೆಸ್ ಅಸೋಸಿಯೇಟ್ ಅನ್ನುವಂಥದ್ದು ಆ ಒಂದು ಯಾವ ಭಾಗದಲ್ಲಿ ಸೆಲ್ಕೋದ ನೇರವಾದಂಥ ಎಂಪ್ಲಾಯಿಗಳು, ಅದರ ಒಂದು ಉದ್ಯೋಗಿಗಳು ನೇರವಾಗಿ ಹೋಗಿ ಅಲ್ಲಿ ಪರಿಚಯಿಸೋದಕ್ಕೆ ಮಾತಾಡೋದಕ್ಕೆ ಸಾಧ್ಯ ಆಗುವುದಿಲ್ಲ. ಅಂಥ ಒಂದು ಭಾಗದಲ್ಲಿ ನಮ್ಮ ಒಂದು ಬಿಸ್ನೆಸ್ ಅಸೋಸಿಯೇಟ್ಗಳು ಸೆಲ್ಕೋದ ಪ್ರತಿನಿಧಿಯಾಗಿ ಅಲ್ಲಿ ಕೆಲಸವನ್ನು ನಿರ್ವಹಿಸ್ತಾರೆ. ಅಂದರೆ ಮಹಿಳೆ ತಾನು ಆ ಒಂದು ವ್ಯವಸ್ಥೆಯಲ್ಲಿ ತನ್ನನ್ನು ತಾನು ತೊಡಸ್ಕೊಂಡ್ರೆ ತನ್ನ ಗಂಡನನ್ನು, ತನ್ನ ಮಕ್ಕಳನ್ನು, ತನ್ನ ಸಹೋದರರನ್ನು, ತನ್ನ ರಿಲೇಟಿವ್ಸನ್ನು ಎಲ್ಲರನ್ನೂ ಕೂಡ ಅದರಲ್ಲಿ ತೊಡಸ್ಕೊಳ್ಳುವಂತೆ ಮಾಡ್ತಾಳೆ. ಆ ಮೂಲಕವಾಗಿ ಸಮಗ್ರವಾಗಿ ಆ ಮನೆಯ ಕುಟುಂಬದ ಯಶಸ್ಸಿಗೆ ಅವಳು ಕಾರಣರಾಗ್ತಾಳೆ. ಸೊ ಇದು ಬಹಳ ಮುಖ್ಯವಾದಂಥದ್ದು. ಆ ಮೂಲಕವಾಗಿ ಸ್ತ್ರೀ ಸಬಲೀಕರಣ ಅಂತಕ್ಕಂಥ ಒಂದು ವಿಶೇಷ ಒಂದು ಒಂದು ವಿಷಯಕ್ಕೆ ಒಂದು ವಿಶೇಷ ಅರ್ಥವನ್ನು ಕಲ್ಪಿಸಿಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ನಾವು ಹೊರಟಿದ್ದೇವೆ. ನಾವು ಫಸ್ಟು ಒಂದು ಸಂಘ ಅಂತ ನಾವು ಗುರುತಿಸ್ಕೊಂಡಿದ್ದೀವಿ. ಅಲ್ಲಿ ಸಂಘ ಅಂತ ನಾವು ಒಂದು ಏನು ಗುರುತಿಸ್ಕೊಂಡಿದ್ದೀವಿ ಅಂದರೆ ಮಹಿಳೆಯರ ಮನೆಯಲ್ಲಿ ಆಮೇಲೆ ಒಂದು 10 ರೂಪಾಯಿನೋ 5 ರೂಪಾಯಿನೋ ಅವರೊಂದು ಹೂಡಿಕೆ ಮಾಡ್ಕೊಳ್ಳಿ ಅಂತೇಳಿ ಒಂದು ಸಂಘ ಮಾಡಬೇಕಂತ ನಮ್ಮ ಸ್ಥಿರ ಎನ್ ಜಿ ಒ ರೆಡಿ ಮಾಡಿತ್ತು. ಆ ಸ್ಥಿರ ಎನ್ ಜಿ ಒದಲ್ಲಿ ರೇಣುಕಾ ಮತ್ತು ಲಲಿತಮ್ಮ ಹೂಗಾರ್ ಅಂತೇಳಿ ನಾವು ಅದನ್ನು ಬೆಳೆಸಿದ್ದೀವಿ. ಆ ಸ್ಥಿರ ಎನ್ ಜಿ ಒದಲ್ಲಿ ಸುಮಾರು ನಾವು ಸ್ಟಾರ್ಟಿಂಗ್ ಒಂದು 10 ಸಂಘದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ನನಗೆ ಸಂಘ ಬಂದು ಸಂಘದಿಂದ ಹೆಲ್ಪ್ ಆಗಿ ನನ್ನ ಮಕ್ಕಳಿಗೆ ನನಗೆ ಸಿಗಲಿದ್ದು ವಿದ್ಯಾಭ್ಯಾಸ ನನ್ನ ಮಕ್ಕಳಿಗೆ ಸಿಗಲ ಅಂತೇಳಿ ನಾನು ಇವತ್ತು ಕಾಯಿ ಮಾರಿದಳಿಗೆ ಸಂಘದಿಂದ ಸಂಘಕ್ಕೆ ಸೇರ್ಕೊಂಡು ಸಂಘದಲ್ಲಿ ಹಣಕಾಸಿನ ವ್ಯವಹಾರ ಮಾಡ್ಕೊಂಡು ನನ್ನ ಮಕ್ಕಳಿಗೆ ಸಾಕಷ್ಟು ವಿದ್ಯಾಭ್ಯಾಸ ಕೊಡಿಸಿದ್ದೀನಿ. ಅದಕ್ಕೆ ನಮ್ಮ ಮನೆಯವರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಪ್ರತಿ ಒಂದು ಹೆಣ್ಣಿಗೂ ಈ ಸಂಘ ಸಂಸ್ಥೆ ಈ ಸರ್ ಹೇಳಿದಂಥ ಸೋಲಾರ್ ಕಂಪ್ನಿಯಲ್ಲಿ ಅವ್ರು ಎಷ್ಟೇ ಓದಿರಲಿ, ಓದಿ ಬೆಲೆ ಕಟ್ಬಾಡ್ರಿ ಪ್ಲೀಸ್. ಓದಿ ಯಾರು ಬೆಲೆ ಕಟ್ಬಾಡ್ರಿ, ಅವ್ರು ಮಾಡ್ತಕ್ಕಂಥ ಕೆಲಸ ಜಗ್ಗಿರ್ತಾವು. ಓದಲ್ದಳು ಸಾಕಷ್ಟು ಸಾಧನೆ ಮಾಡ್ತಿರ್ತಾಳೆ. ಹಾಗಾಗಿ ಅವರು ಎಲ್ಲರಿಗೂ ಒಂದೊಂದು ಕೆಲಸ ಕೊಟ್ಟನಂದ್ರೆ ಅವರು ಈಗ ವಿದ್ಯೆ ಇದ್ದರೂ 100 ರೂಪಾಯಿ ದುಡಿತಾರೆ, ವಿದ್ಯೆ ಇಲ್ದಾರ 50 ರೂಪಾಯಿ ದುಡಿತಾರಲ್ಲ, ಅವರು ಒಂದು 4 ಮಂದಿ ಹತ್ರ 4 ಮಾತಾಡಿದ್ರೆ ಅವ್ರಿಗೆ ಸೋಲಾರ್ ಬಂದ್ಬಿಡ್ತೈತಿ. ಹೇಗೆ ಒಂದು ಮಹಿಳಾ ಸಬಲೀಕರಣ ಹೇಗೆ ಅದು ತುಂಬ ಮುಖ್ಯ ಆಗುತ್ತೆ, ಒಂದು ಸಂಘದ ಪಾಠ ಆಗೋದು ಹೇಗೆ, ಅದರಿಂದ ಹೇಗೆ ಒಂದು ಸೋಲಾರ್ ಕೂಡ ಜಸ್ಟ್ ಸೋಲಾರ್ ಅಷ್ಟೇ ಅಲ್ಲ, ಅದೊಂದು ಶಕ್ತಿ ಕೇವಲ ಲೈಟ್ಗಷ್ಟೇ ಅಲ್ಲದೆ ಹೇಗೆ ಒಂದು ಆ ಕುಟುಂಬಕ್ಕೆ ಇರ್ಬೋದು, ಅದು ಸಂಘ ಕೂಡ ಶಕ್ತಿ ಕೊಡ್ಬೋದು. ತುಂಬ ಚೆನ್ನಾಗಿ ಹೇಳಿದ್ರಿ. ಅಲ್ಲಿ ಬುಕ್ಕಾಮುದಿ ಗ್ರಾಮ ಅಂತಂದರೆ ಪುಟ್ಟ ಗ್ರಾಮ, ಅದು ಸೋಲಾರ್ ಹಾಕಿಸ್ಕೊಂಡ್ರೆ ಒಳ್ಳೆಯದು ಅಂತ ನನಗೂ ಅನ್ನಿಸ್ತು. ಯಾಕೆಂದರೆ ನಮ್ಮ ಹಳ್ಳಿಯಲ್ಲಿ ಕರೆಂಟ್ ತುಂಬಾ ಪ್ರಾಬ್ಲಮ್ ಇದೆ, ಟೈಮಿಂಗ್ಸ್ಗಳು ಬೇರೆ ಇದೆ, ಹಾಗಾಗಿ ಮಳೆಗಾಲ ಏನಾದ್ರು ಬಂತು ಅಂತಂದರೆ ತುಂಬಾ ಪ್ರಾಬ್ಲಮ್ ಇರುತ್ತೆ. ಲೈಟ್ ಹೋಯಿತು ಅಂತಂದರೆ ಬರೋದೇ ಇಲ್ಲ. ಹಾಗಾಗಿ ಏನಾಯಿತು ಅಂದರೆ ಎಲ್ಲದಕ್ಕೂ ಕೂಡ ತೊಂದರೆ ಆಗುತ್ತೆ ಅಂತಂದು ನಾನು ಕೂಡ ನಮ್ಮ ಮನೆಗೆ ಒಂದು 4 ಲೈಟನ್ನು ಸಹ ಹಾಕಿಸ್ಕೊಂಡೆ. ತದನಂತರದಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ ಇದ್ರೊಳಗಡೆ ವಿಜಯವಾಣಿ ಪೇಪರಲ್ಲಿ ಒಂದು ಅನೌನ್ಸ್ಮೆಂಟ್ ಬಂತು, ಈ ಸೋಲಾರ್ ಇದ್ರೊಳಗಡೆ ಇಲ್ಲಿ ತೊಗೊಳ್ತಾ ಇದ್ದಾರೆ ಲೇಡೀಸನ್ನು. ನಾನು ಸಾಮಾನ್ಯವಾಗಿ ಗಂಡ್ಮಕ್ಳನ್ನೇ ತೊಗೊಳ್ತಾರೆ ಎಲ್ಲೋದ್ರೂ ಕೂಡ, ಹೆಣ್ಮಕ್ಳನ್ನ ತೊಗೊಳೋದು ಕಮ್ಮಿ ಇದ್ರೊಳಗಡೆ ಅಂತ ವಿಷಯ ಗೊತ್ತಿತ್ತು ನನಗೆ. ಆದರೂ ತದನಂತರದಲ್ಲಿ ವಿಷಯ ಇದು ಮಹಿಳೆಯರಿಗೆ ಅಂತಲೇ ತೊಗೊಳ್ತಾ ಇದ್ದಾರೆ ಅಂತಂದಾಗ ನೋಡೋಣ, ನಾನು ಒಂದು ಇದನ್ನು ಹಾಕಿದರೆ ಸಿಗುತ್ತಾ ಅನ್ನೋದೊಂದು ಒಂದು ನನ್ನಲ್ಲಿ ಅನುಮಾನ ಇತ್ತು. ಹಾಕಿ ನೋಡಿದಾಗ ನನಗೆ ಒಂದು ಸೀಟ್ ಸಿಕ್ತು ನನಗೆ, ಸರ್ ಈ ಥರ ನನಗೆ ಈ ಥರ ಸಿಕ್ಕಿದೆ, ನನಗೆ ಫೈನಾನ್ಸ್ ಮೂಲಕ ನನಗೆ ದುಡ್ಡು ಸಿಗ್ತಾ ಇದೆ, ಹಾಗಾಗಿ ಕಸ್ಟಮರ್ಗಳು ಕೂಡ ನನಗೆ ಸಿಗ್ತಾ ಇದ್ದಾರೆ, ಹಾಗಾಗಿ ನಾನು ಎಲ್ಲದನ್ನು ಕೂಡ ರೆಡಿ ಮಾಡಿಕೊಡ್ತೀನಿ, ನನಗೆ ಸಿಸ್ಟಮ್ಗಳನ್ನು ಹಾಕೋದಕ್ಕೆ ಹೆಲ್ಪ್ ಮಾಡಿ ಸರ್ ಅಂತಂದು ಅವ್ರ ಹತ್ರ ಸಜೆಷನ್ ಕೇಳಿದ್ಮೇಲೆ ನಾನೊಂದು ಹಂತಕ್ಕೆ ಬರೋದಕ್ಕೆ ಸರಿಯಾಯಿತು. ಇಲ್ಲಾಂದಿದ್ದರೆ ಮಾಡು ಇಲ್ಲವೇ ಮಡಿ ಇನ್ನರ ಬೀದಕ್ಕೆ ಇದಾಗ್ತಿದ್ದೆ. ಅದರಲ್ಲೂ ಮುಖ್ಯವಾಗಿ ನಾವು ಈ ವರ್ಷ ಮಹಿಳಾ ಬಿಸ್ನೆಸ್ ಅಸೋಸಿಯೇಟ್ಗಳನ್ನು ನೇಮಕ ಮಾಡ್ತಕ್ಕಂಥ ಒಂದು ಡ್ರೈವನ್ನು ಹಾಕ್ಕೊಂಡಿದ್ದೀವಿ. ಅವರು ಬದುಕಿನಲ್ಲಿ ಈ ಸೋಲಾರ್ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಂಡುಕೊಳ್ಳುವಂಥದ್ದು ಭಾಳ ಮುಖ್ಯ ಆಗುತ್ತೆ. ನಾವು ಸುಮಾರು 350 BAಗಳನ್ನು ಮತ್ತು 136 ವುಮನ್ BAಗಳನ್ನು ಈಗಾಗಲೇ ರಿಕ್ರೂಟ್ಮೆಂಟ್ ಮಾಡಿದ್ದೇವೆ. ಸೊ ಇದರಿಂದಾಗಿ ಇವರಿಗೆ ಉದ್ಯೋಗ ಆಗಿದೆ, ಇದರ ಜೊತೆಗೆ ಇವರು ಬೇರೆ ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇದು 25 ವರ್ಷಗಳ ಸಾಧನೆ. ನಿನ್ನೆ ಮೊನ್ನೆ ರಾತ್ರಿ ಬೆಳಗಾಗೋದ್ರೊಳಗೆ ಇದಾಗಿದ್ದಲ್ಲ.